ಹಿರೇಕುಂಬಳಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಎನ್.ಟಿ. ಶ್ರೀನಿವಾಸ್ ಚಾಲನೆ ನೀಡಿ ಹಲವು ಯೋಜನೆಗಳನ್ನು ಲೋಕಾರ್ಪಣೆಗೊಳಿಸಿದರು. ಸಕಲಪುರದಟ್ಟಿ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಇದೇ ವೇಳೆ ಹುಲಿಕೆರೆ ಮತ್ತು ಹಿರೇಕುಂಬಳಗುಂಟೆ ನಡುವಿನ ಜಿನುಗು ಕೆರೆ ನಿರ್ಮಾಣ ಕಾಮಗಾರಿಯನ್ನು ವೀಕ್ಷಿಸಿದ ಶಾಸಕರು ಹುಲಿಕೆರೆ ಗ್ರಾಮದ ಪರಿಶಿಷ್ಟ ಪಂಗಡದ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣಕ್ಕೂ ಚಾಲನೆ ನೀಡಿದರು. ಹುಲಿಕೆರೆಯಿಂದ ಚಿಕ್ಕಕುಂಬಳಗುಂಟೆವರೆಗೆ ಅಭಿವೃದ್ಧಿಪಡಿಸಿದ ರಸ್ತೆ ಲೋಕಾರ್ಪಣೆಗೊಂಡಿದ್ದು, ಹುಲಿಕೆರೆ ಗ್ರಾಮದ ಬಳಿ ನಿರ್ಮಿಸಿದ ಚೆಕ್ ಡ್ಯಾಂ ಉದ್ಘಾಟಿಸಲಾಯಿತು. ಜೊತೆಗೆ ನಿಂಬಳಗೆರೆಯಿಂದ ರಂಗನಾಥನಹಳ್ಳಿ, ಬೆಳಕಟ್ಟೆಯಿಂದ ಬಯಲುತುಂಗಾರ ಗುದ್ದೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೂ ಚಾಲನೆ ನೀಡಲಾಯಿತು. ಟಿ. ಸುರವನಹಳ್ಳಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ, ಹಿರೇಕುಂಬಳಗುಂಟೆ ಗೊಲ್ಲರಹಟ್ಟಿಯಲ್ಲಿ ನೂತನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡ ಉದ್ಘಾಟನೆ ಹಾಗೂ ಹೊಸಹಳ್ಳಿ ಚಿಕ್ಕಕುಂಬಳಗುಂಟೆ ನಡುವಿನ ರಸ್ತೆಯಲ್ಲಿ ಕಿರುಸೇತುವೆ ನಿರ್ಮಾಣ ಕಾಮಗಾರಿಗಳನ್ನು ಶಾಸಕರು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಟಿ. ನರಸಪ್ಪ, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿ, ಗ್ರಾಮ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಪಾಪ ಹೆಸರಮ್ಮ ಅಮೃತನಾ? ಎಷ್ಟು ವರ್ಷ? ಅವ್ರು ಅರ್ಜಿಗಳು ಹಾಕ್ಬೇಕು, ಅದೆಲ್ಲ ಅದೇನಿದೆ. ನಾನು ಸ್ವಲ್ಪ ಇಲಾಖೆ ಹತ್ರ ಮಾತಾಡಿ ಇದು ನರ ವೀಕ್ ಆಗಿದೆ. ಯಾಕೆ 30-35 ವರ್ಷ? ಎಷ್ಟು ವಯಸ್ಸು? 35 ವರ್ಷಕ್ಕೆ ಯಾಕೆ ನರ ವೀಕ್ ಆಗ್ತಾ ಇದೆ? ಬೇರೆಯವರಿಗೆಲ್ಲ ಬೇರೆ ತಾಲೂಕಲ್ಲಿ ಎಲ್ಲ ನರ ವೀಕ್ ಆಗಲ್ಲ. 35 ವರ್ಷ ಕೂಡ್ಲಿಗೆ ತಾಲೂಕಲ್ಲಿ ಯಾಕೆ ಆಗ್ತಾ ಇದೆ? ಗೊತ್ತಾಯ್ತಾ? ಎಲ್ಲ ಭಾಳ ಸಮಸ್ಯೆಗಳು ಭಾಳ ಇದಾವೆ ಆಯ್ತಾ. ಇಲ್ಲಿ 7ನೇ ನರ ಇರ್ತದೆ, ಇದಾಗಿದೆ. ತೋರಿಸ್ಕೊಂಡಿಲ್ವಾ? ಸರಿ ಹೋಗ್ತದಲ್ಲ. ಎಲ್ಲಿ ಔಷಧಿ, ನಾಟಿ ಔಷಧಿ ಡಾಕ್ಟರ್ ಹತ್ರ ಯಾಕೆ ಹೋಗಿದ್ದ? ತೋರಿಸಿದ್ರಾ? ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ಸರಿ ಹೋಗಿಲ್ಲಲ್ಲ? ರಕ್ತ ಪರೀಕ್ಷೆ ಎಲ್ಲ ಸ್ಕ್ಯಾನ್ ಮಾಡಿಸಿದ್ರ? ಎಲ್ಲ ಮಾಡಿಸಿದ್ವಿ. ಕಣ್ಣು ಮುಚ್ಚಿ. ನೀರು ಬರಲ್ಲ? ಕಣ್ಣು ಉರಿಯಲ್ವಾ? ಊರಿಗೆಲ್ಲ ಇಳಿತಾವ, ನೀರು ಬರ್ತವೆ. ಈ ಭಾಗದೆಲ್ಲ ಇಲ್ಲಿಂದ ಎಲ್ಲ ಇದು ಕಟ್ಟಾಗಿರುತ್ತೆ, ಆಗಿರುತ್ತೆ. ಮತ್ತೆ ತೋರಿಸ್ಕೋಬೇಕಲ್ಲ. 20 ಈಗ ಈ ಶನಿವಾರ, ಈ ಭಾನುವಾರ 27-24ಕ್ಕೆ ಹೊಸಳ್ಳಿ ಕ್ಯಾಂಪು ಆಯ್ತಾ. ಎಲ್ಲ ನರ ಡಾಕ್ಟರ್ ಬರ್ತಾರೆ, ಬರಬೇಕು. ನಾನು ಹೇಳೋದು ಮಾಡ್ತಾರೆ. 24ಕ್ಕೆ ಹೊಸಳ್ಳಿ ಕ್ಯಾಂಪು ಆಪರೇಷನ್ ಆಗ್ಬೇಕು. 24 ಕರ್ಕೊಂಬರ್ರಿ. 24ಕ್ಕೆ ಹೊಸಳ್ಳಿ ಕ್ಯಾಂಪ್. ಇದಾರೆ ಸರ್ ಮನೆ ಕಿತ್ತದಾರಲ್ಲ, ಎಲ್ಲ ಇಲ್ಲಿ ಒಟ್ಟಿದ್ದಾರೆ ನಮ್ಮ ಮನೆ.